Okay, let's go. ಈ ಕಷಾಯನ ಕುಡಿದ್ರೆ ಶೀತ ಎಲ್ಲ ಕಡಿಮೆ ಆಗುತ್ತೆ. ಯಾವ ಥರ ಮಾಡೋದು ಅಂತ ನೋಡ್ಕೊಂಬಂದು. ಯಾರು ಈ ವಿಡಿಯೋ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನನ್ನ ಅಕೌಂಟ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಫಸ್ಟ್ ಒಂದು ಪ್ಯಾನ್ ಇಡಬೇಕು, ಗ್ಯಾಸ್ ಹಚ್ಚಿಡಬೇಕು ಆ್ಯಂಡ್ ಬೆಲ್ಲ ಹಾಕೊಬೇಕು. ಸ್ವಲ್ಪ ಶುಂಠಿ ಹಾಕೊಬೇಕು. ಸಾಂಬಾರು ಕಾಳು ಇರುತ್ತಲ್ಲ ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕೊಬೇಕು. ಜೀರಿಗೆ ಕೂಡ ಪುಡಿ ಮಾಡಿ ಹಾಕೊಬೇಕು. ಸ್ವಲ್ಪ ಫುಲ್ ಮಿಕ್ಸ್ ಮಾಡಬೇಕು. ಏನೇ ಕೋಲ್ಡ್ ಇದ್ರೂ ಕಮ್ಮಿ ಆಗುತ್ತೆ. ನನಗೊಂದೇ ದಿನದಲ್ಲಿ ಕಮ್ಮಿ ಆಯಿತು. ನೀವು ಟ್ರೈ ಮಾಡಿ, ಕಮ್ಮಿ ಆಗುತ್ತೆ. ಒಂದೆರಡು ಮೂರು ಕಾಳು ಮೆಣಸು ಹಾಕ್ಕೊಬೇಕು. ಅದನ್ನು ಪುಡಿ ಮಾಡಿ ಹಾಕ್ಕೊಬೇಕು. ಒಂದು ಸ್ವಲ್ಪ ಲೈಟಾಗಿ ಗೆಜ್ಜಿಬಿಟ್ಟು ಹಾಕ್ಕೊಬೇಕು. ಇದೆಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಅರಶಿನ ಹಾಕ್ಕೊಬೇಕು. ನನಗೆ ಕಮ್ಮಿ ಆಗಿದ್ದಕ್ಕೆ ಶೇರ್ ಮಾಡ್ಕೊತಿದ್ದೀನಿ. ನೀವು ಎಲ್ಲರಿಗೂ ಟ್ರೈ ಮಾಡಿ ಕಮ್ಮಿ ಆಗಲಿ ಅಂತ. ಚೆನ್ನಾಗಿ ಕುದಿ ಬರಬೇಕು. ಎಲ್ಲ ಕುದೀತಿದೆ, ಚೆನ್ನಾಗಿ ಕುದಿಬೇಕು. ಆಮೇಲೆ ಎಲ್ಲ ಬೆಂದಿರುತ್ತಲ್ಲ ಅವಾಗ ಟೇಸ್ಟ್ ಕೊಡೋದು, ಮತ್ತು ಅದು ಕಮ್ಮಿ ಆಗೋದು ಕೋಲ್ಡು. ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಹಾಲು ಹಾಕ್ಕೊಬೇಕು. ಈಗ ಆಲ್ರೆಡಿ ಎಲ್ಲ ಬೆಂದಿದೆ, ಹಾಲು ಹಾಕೋತಿದ್ದೀನಿ. ಹಾಲು ಹಾಕಿದ್ಮೇಲೆ ಅದಿನ್ನೂ ಕುದಿಬೇಕು. ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಬೇಯಬೇಕಾಗ ಬೆಂದಿದೆ, ಚೆನ್ನಾಗಿರುತ್ತೆ. ಮತ್ತು ಕಫನೂ ಕಮ್ಮಿ ಆಗುತ್ತೆ, ಅಂದರೆ ಕೋಲ್ಡ್ ಕಮ್ಮಿ ಆಗುತ್ತೆ. ಈಗೆಲ್ಲ ಚೆನ್ನಾಗಿ ಬೇಯಬೇಕದು. ನೋಡ್ತಿದ್ದೀರಲ್ಲ, ಕುದಿ ಬರಬೇಕದು. ಕುದಿ ಬಂದಮೇಲೆ ಬೆಂದಿದೆ ಅಂತ ರೆಡಿ ಆಗುತ್ತೆ ಶುಂಠಿ ಟೀ. ಯಾರೇ ಕೇಳಿದ್ರು ನಾನು ಶುಂಠಿ ಟೀ ಸಜೆಸ್ಟ್ ಮಾಡಿದ್ದೀನಿ. ಇದನ್ನ ಮಾಡ್ಕೊಂಡು ಕುಡೀರಿ, ಕಮ್ಮಿ ಆಗುತ್ತೆ ಅಂತ. ಅವರೆಲ್ಲ ಮಾಡ್ಕೊಂಡು ಕುಡಿದು ಕಮ್ಮಿ ಆಗಿದೆ ಅಂತ ಹೇಳಿದ್ಮೇಲೆ ನಿಮಗೆ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ನನಗೆ ಮಾತ್ರ ಕಮ್ಮಿ ಆಗುತ್ತೆ ಅಂತ ತಿಳ್ಕೊಂಬಾರ್ದಲ್ಲ, ಅದಕ್ಕೆ. ನೀವು ಒಂದ್ಸರಿ ಟ್ರೈ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.